वक्रतुंड महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा। तदेव लग्नं सुदनं तदेव ताराफलं चन्द्रफलं तदेव विद्याफलं देवफलं तदेव लक्ष्मीपते ते गृहस्पृहामि श्वारम्भकारे श्रोत्रे श्री भुवनेश्वराः देवादिशन सिद्धं रमेशान् करादः ओम श्री लक्ष्मी नारायणाभ्यां नमः ब्रह्मा सरस्वतीभ्यां नमः वाय भारतीभ्यां नमः उमा महेश्वराभ्यां नमः सती पुरंदराभ्यां नमः माता पितृभ्यो नमः इष्ट देवताभ्यो नमः कुल देवताभ्यो नमः ग्रामादि देवताभ्यो नमः
स्थानादिदेवताभ्यो नमः, सर्वेभ्यो देवेभ्यो नमः, सर्वेभ्यो गुरुभ्यो नमः, सर्वेभ्यो ब्राह्मणेभ्यो नमः। प्रारम्भकाले निर्विघ्नमस्तु, शुभं शोभनमस्तु, इष्टदेवताः कुलदेवताः सुप्रसन्नाः वरदा भवन्तु। ॐ कल्याणात् वितगात्राय कामिधार्थप्रदायिने श्रीमद्वेङ्कटनाथाय श्रीनिवासाय ते नमः। सर्वमङ्गलमाङ्गल्ये शिवे सर्वार्थसाधके शरण्ये त्र्यम्बके गौरी नारायणे नमोस्तुते। उमामुरारिस्तप्रान्तकाले भार्षशी भूमिसुतश्च गुरुश्च शुक्राचार्यो महाकुर्वन् सर्वे मम सुप्रभातम्। ॐ वासुकृतम्यं भूषय्या नृते प्रभो मद्गृधं धनधान्यादि समृद्धिं कुरु सर्वदा। மங்களூர் வீரவெங்கடேஷ் மம்மாய் தேவிக்கு சங்கா பரிசராசில மூல அங்கே நாகு நாகாவோட கொடுத்து பப்பாளாக்கு மூல நாகாக்கு விதவியாசா குருவரியாக அண்ணா அண்ணா புள்ளிபேர மனகடை முழுக்க பிரார்த்தங்கள் பக்யம் பலதி சர்வத்திர வித்யா பிரகார் மண்டபா வெங்கடரமாருக்கு முக்தீஸ்வரா குடும்ப சதஸ்யம் நகன்மாள் அங்கே சீதவன் அதே போல மஸ்திரி தேவி ബിൽഡിംഗ് ആക്കാൻ മുൻപാളാക്കി വ്യവഹാരത്തെ വ്യവഹാര സംഭവം ബിൽഡിംഗ് ഇത്യാദിക്ക് മസ്തി കെട്ടട ഉദ്ഘാടന ദേവാന കാര്യ ഇത്യാദിക്ക് അമ്മാലെ അമൃതസ്ഥാന സീതേ ദേവാന മംഗളൂർ ശിവരാം തുയ് അതേ തിന്നി ബിൽഡിംഗ് തിന്നി വെങ്കട്ടമാ വരതി ഐതി സാധ്യത മീ അതേപോലെ വാസ്തുശിലാ പ്രതിഷ്ഠാപനം ഇത്യാദിക്കൊന്നും എസ്രാദി ഓടെ കെട്ടട ഇത്യാദി അന്ന് വെങ്കട്ടമാ നാമകാലം പറഞ്ഞു വെങ്കട്ടമാലെ മൂലപ്രതിഷ്ഠയിൽ സകതി ഉപരി ദിവസ ദേവാല മൂലപ്രതിഷ്ഠ ഉപനിംഗ ഉദ്ദേശിച്ച് അതേപോലെ വാസ്തുശിലാ പ്രതിഷ്ഠാപനം ബിൽഡിംഗ് ഓഫീസിലെ വസ്തു റുക്കാന്തിക്ക് പത്രാനക്കി ദോഷ നിവൃത്തി രക്ഷോഗുണ ശ്രീ സുദർശനമിത്യാദിക്ക് ഇതിൻ്റെ മുഹൂർത്തകാലത്തിൽ സ്ഥിതിഗതിക്ക് ആദിത്യ നവദേവതാപത്തിന് ശ്രീ ബ്രഹ്മാദി വാസ്തുദേവതാപത്തിന് ഇത്യാദിക്ക് തക്ക അഷ്ടതി പാർക്ക് ബലിപ്രദാ പൂജ ഇത്യാദിക്കോലും ബ്രാഹ്മണ സുമൂർത്താതിരി അമ്മാലെ അസ്വസ്തുന് ദീപാരാധന ഇത്യാദിക്കോലും മുഹൂർത്തി കൃത്യ മുഹൂർത്ത ശുഭമുഹൂർത്ത കൊണ്ടു ആ മുഹൂർത്താക്കി മാത്രം ಸ್ಥಳ ಕಸ ದೋಷ ನಿವೃತ್ತಿ ಕುಂತಲೇ ಸ್ಥಳಾತಿ ನಿಮಗೆ ಕೋಣ ಘರ್ ಇತ್ಯಾದಿ ಎತ್ತಂಗೆ ಗಬ್ಬಿಲ್ ಕಡಿ ನಂಗೆ ಸುಗಮಯ ಜೀವನ ತಂಗಿಲಿ ತುಂಬಿಲಿ ಪ್ರೀತಿ ದೇವಾನ ಶಾಶ್ವತ ದೇವಾನ ವೃದ್ಧಿ ಕುಂತಲಾಸು ಕಮಾತ್ನಿ ನಗನ್ಮಲ ಔಸುಖ ದೇವಾನ ಪೂರ್ಣ ಆರೋಗ್ಯ ತುಮ ಗಾಯ ದಂಪತಿ ದೇವಾನ ಪೂರ್ಣ ಆಯುರ್ವೇದ ಚರುಳುವಾನ ದೇವಾನ ದೀರ್ಘಾಯಷ ವಿದ್ಯಾವಂತ ಬುದ್ಧಿವಂತ ಸ್ಥಿತಿ ತುಂಬಲೇ ವ್ಯಾಪಾರ ಮಸ್ತು ಶಾಖೋಪಶಾಖ ಇತ್ಯಾದಿ ಕಸ ಸರ್ವ ಶಾಖೋಪಶಾಖ ದೇವನ ಪುಣ್ಯ ಚಂದ್ರಾಮಿ ಉಜ್ವಾಲಿತಲಾಸು ದಿನ ಬುದ್ಧ ಕುಟುಂಬಕ್ಕ ಗೌರವಾಕ್ ಮರ್ಯಾದೆ ಕಂಚಿ ಕಾಲ ಗುಣಾಪಣ ಜನಸಿ ಕುಟುಂಬ ಬರೇ ಪಣಕ್ಕು ಬರೇ ಕುಂತಲಾಸು ತಂಗಿಲೆ ಘರ ದೊಗ್ಗುದು ಆದಿ ಪರ್ಯಂತ ಬಿಲ್ಡಿಂಗ್ ಬಿಲ್ಡಿಂಗ್ ಕಾರ್ಯ ಇತ್ಯಾದಿಗ ಆಮೇಲೆ ಬಂಡವಾಳ ಓಡೆ ಕತೆ ಪುಳೆ ಸಾನಕ್ಕೆ ಉದ್ಯಮ ಬಿಲ್ಡಿಂಗ್ ಕಾಮ್ ಕರೆ ಅದಕ್ಕೆ ಮಂಗಳೂರು ಶಹರ ಬಿಲ್ಡಿಂಗ್ ಬಂದ ಮತ್ತೆ ಓಡೆಗೆ ಕಟ್ಟಿದಾರು ಈಗ ಉದಯ ಕಾರ್ಯ ಅದೇ ಪುಳೆ ವಾಸ್ತುಶಿಲಾ ಪ್ರತಿಷ್ಠಾಪ ಇತ್ಯಾದಿಗಳು ಸಾಂಗ್ ಬಿಲ್ಡಿಂಗ್ ಇತ್ಯಾದಿ ಜಾವ ಕಮಲ ತಗಲ ಜವಾಬ್ದಾರಿ ದಿನದೆ ತಾಣೆ ತಗಲೇ ಬಿಲ್ಡಿಂಗ್ ಮುಳ್ಳಿಕೊಂಡು ತಗಲ ತಗ ತಾಣಿಗೆ ತಗಲ ಬಂದ ಕಾಮ್ ಕರ್ತಾರ ಪರಸ್ಪರ ಪ್ರೀತಿ ಭಾವನೆ ಇಲ್ಲವ ನಗನ್ ಬಳ ಎಸ್ತರಾತಿರಿ ಲಾಗ್ ಬಿಲ್ಡಿಂಗ್ ಸಂತೋಷವಾದ ಬಿಲ್ಡಿಂಗ್ ಇತ್ಯಾದಿ ದೇವ ಕಮಲಕ್ಕಿರಿ ಅದೇ ಬ್ರಾಹ್ಮಣ ಸುಮೂರ್ತ ಉಪನಾಂಕ ಆಶಾ ಸೃಷ್ಟಿಕ ಮೂರ್ತು ಅದೇ ಪುಡಿ ಅಮ್ಮ ಕಾಮಿ ದೇವಾಲ ಕಾಮಿತ್ಯಾದಿ ಕೊಟ್ಟಿದ್ದಾನೆ ತಾರೀ ಪುಡಿ ಅಮ್ಮ ಬಿಲ್ಡಿಂಗ್ ಇತ್ಯಾದಿ ಸೊಂಡಿಲ್ಲ ಪಕ್ಕನೆ ವಾಸ್ತುಶಿಲಾ ಪ್ರತಿಷ್ಠಾಪ ಆದಿ ಪರ್ಯಂತ ಕೆಲ ಕಾಮ ಅದು ನಾಗಿನ ಬಾಳಿಗೆ ಏನಾದರೂ ಮಾತನಾಡಲಿಲ್ಲ ಇದ್ರೆ ಬೇಸರ ಮಾಡಬಾರ್ದು ಉಳಿದ ಕೆಲಸ ಎಲ್ಲ ಅವರು ಅವರ ಬಿಲ್ಡಿಂಗ್ ತೆಗೆದುಕೊಂಡು ಬರುವ ಒಳಗೆ ಎಲ್ಲ ಕೆಲಸ ಮಾಡಿಕೊಡ್ಬೇಕು ಮತ್ತು ಸಿನಿಮೆ ಇದ್ದೇವೆ ಬಿಲ್ಡಿಂಗ್ ಹಾಕಿ ಅದಕ್ಕೆ ಆಮೇಲೆ ಓಟ್ ಮೂರ್ತ ಬುಡೇಜಿ ದೇವಾನ ದೇವಯ್ಯ ಸುಧರಿಸಿ ಮಹಾವಿಷ್ಣುನ ಯಾಕಂತಿದ್ದಾವೆಲ್ಲ ರಾಜ್ಯ ಮಾರ್ಗ ಹಾಕಿ ಅಮ್ಕ ಒಗ್ಗಿ ಒಗ್ಗಿದ್ದಾವೆ ಗುಣ ಮುಗಿತಾ ಇದ್ದ ಎವೇ ಕಟ್ಟರು ನಾನು ಒಗ್ಗಿದ್ದಾವೆಲ್ಲ ಸುಂದೂಕ ನಗೇನ ಬಾಳ ತುಂಬ ಪ್ರೀತಿ ಶಾಶ್ವತ ಅಭಿವೃದ್ಧಿ ಕೊಂತಲ ಮತ್ತು ನೀವು ನಮ್ಮ ಬಂಡವಾಳ ವೆಂಕಟರಮಣ ದೇವರ ಹಾಗೂ ನೀವು ಆರಾಧಕರು ಎಲ್ಲ ದೇವರ ಪ್ರಾರ್ಥನೆ ಮಾಡಿ ಈ ಸ್ಥಳದಲ್ಲಿ ನಾಗೇಂದ್ರ ಬಾಳೆ ಮತ್ತು ಇಲ್ಲಿ ಯಾರ್ಯಾರು ಬಿಲ್ಡಿಂಗ್ ತಿಳ್ಕೊಂಡಿದ್ದಾರೆ
ಅವರ ಸಂತೋಷ ಮನದಿಂದ ಇರಬೇಕಂತ ನೀವು ಸಹ ಸಂತೋಷ ಮನದಿಂದ ಈ ಬಿಲ್ಡಿಂಗ್ ಅವರಿಗೆ ಬಿಟ್ಟುಕೊಡಬೇಕು अस्माकं सर्वेषां सह कुटुंबानां आबाल वृद्ध स्त्री पुरुषाणां विपद चतुष्पद सहितानां अतिथि अभ्यागतानां सुख निवासार्थं नूतनत्वेन निर्मितस्य वटपुर गृह समुच्चालये पाषाण भेदन ताडन दारुच्छेदनादि प्राप्त दोष शान्त्यर्थं अस्य स्थाने स्थिता भूत प्रेत पिशाच ब्रह्मराक्षस राक्षसीगण तथा दुर्मरण मृतानां अज्ञात प्रेतानां आश्रितानां निरसनार्थं तदाश्रित क्रिमिकीट सरीसृप पशुपक्षी मधुमंडूक आदि सकल जंतूनां प्राणहानि जनित वैविध्यमय सकल दोष विनाशार्थं स्वकृत परकृत परकृत म्लेच्छ मांत्रिक सहायेन शत्रुभिः काम क्रोध मोह मद मत्सरेण कदली कूष्मांड निंब तांबूल अन्न मधु मांस रक्त कुक्कुट मेष महिषादि प्राणिरक्त मांसादि समर्पणेन संतुष्टीकृत क्षुद्रदेवता प्रसादेन उद्भवित जारण मारण मोहन स्तंभन विद्वेषण प्रध्वंसन उच्चाटनादि सकल आभिचार कृत्रिम बाधा निवारणार्थं दुस्थान स्थित आदित्यादि नवग्रहाणां बाधा निवारण पूर्वक शुभ एकादश फल प्राप्त्यर्थं आयुरारोग्य पुत्र पौत्रादि अनवच्छिन्न संततियाभि वृद्धि पशुधन धान्यादि सर्व सौभाग्याभि वृद्धि सुऐश्वर्य कीर्तिर्लाभ शत्रुपराजय सद्धर्माचरण प्रेम विश्वास सिद्ध्यर्थं करिष्यमाण सकल व्यापार उद्योगेषु सुयशः प्राप्तिद्वारा अस्मिन् वास्तौ चिरकाल सुख निवास सिद्ध्यर्थं आदिव्याधि ग्रहोपसर्ग निरसन द्वारा सकल रोग विघ्नारिष्ट निर्हरणार्थं शांति संपदारोग्यादि समृद्धि चिरजीविन स्वर्निवास सिद्धि द्वारा अस्य वास्तोः शुभता सिद्ध्यर्थं गृह रक्षार्थं वास्तोः सुप्रसन्नता सिद्ध्यर्थं कुलदेवता इष्टदेवता ग्रामदेवता अद्य आराध्य देवता ग्रहांतर्गत श्रीलक्ष्मी नरसिंह करुणा कृपा प्रसाद प्राप्त्यर्थं अद्यारभ्य करिष्यमाण उपक्रांत ब्राह्मण सहायेन सग्रह वटपुर गृह समुच्चालय प्रवेश विधानाख्यं कर्म करिष्ये पनहवनम ओं बलिप्रदानम पूर्णाहुति मंगल नीरांजनम गुरुब्राह्मण पूजनम श्रेयोग्रमणम प्रसाद ग्रहणम उत्तराराधनम ब्राह्मण समाराधनम दक्षिणा प्रदानम आशीर्वचनम च करिष्ये पुरुषाय विद्महे वक्रतुण्डाय धीमहि तन्नो दन्ति प्रचोदयात् विनायका मागे ही
कमल नयन शिवसुता गणेश कमल नयन शिवसुता गणेश विनायका कमलनयन शिवसुता गणेश कमलनयन शिवसुता गणेश विनायका गणेश विनायका कनक रवि किरणे आली मृदुल कनक रवि किरणे आली मृदुल कनक रवि किरणे आली
जिसका न कोई संगी साथी, ईश्वर है रखवारा। जो निर्धन है, जो निर्बल है, वो है प्रभु का प्यारा। प्यार के मोती, प्यार के मोती लुटाते चलो, प्रेम की गंगा बहाते चलो, प्रेम की गंगा बहाते चलो। महाकाय ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ. ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ. ಬಾಗಿಲನು ತೆರೆದು ಕೃಷ್ಣ ವಿಷಧರನ ತಲ್ಪದಲಿ ನೀ ಸಿರಿ ಸಹಿತ ಕ್ಷೀರವಾರಿಧಿಯೋಳಿರಲು. ಪರಮಪದದೊಳಗೆ ವಿಷಧರನ ತಲ್ಪದಲಿ ನೀ ಸಿರಿ ಸಹಿತ ಕ್ಷೀರವಾರಿಧಿ ಇದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ. ಬಾಗಿಲನು ತೆರೆದು
ಬಾರೆ ನಮ್ಮ ನೀ ತನಕ ಭಾಗ್ಯದ ದೇವಿ ಬಾರೆ ನಮ್ಮ ನೀ ತನಕ ಭಾಗ್ಯದ ದೇವಿ ಬಾರೆ ನಮ್ಮ ನೀ ತನಕ ಬಾರೆ ನಮ್ಮ ನೀ ತನಕ ಬಹು ಕರುಣದಿಂದಲೀ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾರೆ ನಮ್ಮನಿ ತನಕ ಬಹು ಕರುಣದಿಂದಲೀ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ ಜರದ ಪೀತಾಂಬರ ನಿಲಿಗೆಗಳಲೆಯೂತ ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ ಜರದ ಪೀತಾಂಬರ ನಿಲಿಗೆಗಳಲೆಯೂತ ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ ಬಾರೆ ನಮ್ಮ ನೀ ತನಕ ಭಾಗ್ಯದ ದೇವಿ ಬಾರೆ ನಮ್ಮ ನೀ ತನಕ ಹರಡಿ ಕಂಕಣ ತುಂಡು ಕರದಲ್ಲೇ ಹೊಳೆಯುತ್ತ ಸರಿಗಿ ಸರವು ಚಂದ್ರ ಹಾರಗಳಲೆಯುತ ಲಕ್ಷ್ಮೀ ಪದೇ ಗೃಹ ಸ್ವಾಮಿ.
వెంకటరమణ నాడుకకు అజేంటి ముహూర్త కాలాదేవి మహాలక్ష్మి అంగ అదపడమి అంగాది స్థలాభి మాన్ దేవత నాక కొడుతు మంగళూరు వెంకటేశ అమ్మాయి దేవి నిత్యారాధన గ్రాంధ దేవా మూడు నాగాకి మందేశ్వర దేవాకి విదవ్యాస గురువర్ యాంగ్ అన్నాక అన్న ఒళ్ళి బెరడు అది ఆమె బిల్డింగ్ ఆక వటపురే ఇప్పుడు ఆందోళన ఆమె వెంకటరమణ ఆందోళన అది ప్రతిష్ట ఆమె దేవాలాది మూల ప్రతిష్ట దివస ప్రకాశందరాది తన దోగ నక్షత్ర ఆక మేళన దివస బ్రాహ్మణ ముహూర్త అభిజిత్ ముహూర్త ఆదిరి సకాల వెంకటరమణ ప్రసాద్ ఇత్యాది అదేపడమి కోరకాల కర్మాంగ్ ఇత్యాది కూడా అది అభిజిత్ ముహూర్త ఆదిరి ఇత్యాది కృతాద్ ముహూర్త శుభముహూర్త అంగ కోణ బిల్డింగ్ ఇత్యాది ప్రభు నగేంద్ర బళ గరు ఇత్యాది గద్లాంగి తన సంతోష మనాన్ ఎకరాన్ తన వాస్త జీవన ఇత్యాది సుఖ నగేంద్ర బళ తంగి ప్రీతి దేవాన్ శాశ్వత వృద్ధి కుంతుల సుఖమాంతి తగ్గ బాన్ ఏక మధ్య బ్రహ్మక్షా దేవాన్ సుమంగళ్య సౌభాగ్య వృద్ధి కుంతుల సుఖ అంగ భాగ్యదలక్ష్మీ వరమ్మ నమ్మమ్మని సౌభాగ్యదలక్ష్మీ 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 వరమ్మ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಸಜನ ಸಾಧು ಪೂಜೆಯ ವೇಳೆಗೆ ಮತಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ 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 ಲಕ್ಷ್ಮೀ ಬರಮ್ಮ ಕನಕ ವೃಷ್ಟಿಯ ಕರೆಯುತ ಬಾರೆ ಮನ ಕಾಮನಿಯ ಸಿದ್ಧಿಯ ತೋರೆ ಕನಕ ವೃಷ್ಟಿಯ ಕರೆಯುತ ಬಾರೆ ಮನ ಕಾಮನೆಯ ಸಿದ್ಧಿಯ ತೋರೆ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕನಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ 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 ಲಕ್ಷ್ಮೀ ಬರಮ್ಮ ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಬುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ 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 ಲಕ್ಷ್ಮೀ ಬರಮ್ಮ ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುತ ಬಾರೆ ಕುಂಕುಮಾಂಕಿತ ಪಂಕಜಲೋಚನೆ ವೆಂಕಟ ರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬರಮ್ಮ
ಪರಮಾತ್ಮ ಐದು ಸಾರಿ ಬಂಟ್ವಾಳ ಅನ್ನಿ ಒಟ್ಟು ಮೇಣಿಗೇನು ಅರೆ ಮಂಗಳೂರ ಹೃದಯ ಭಾಗ ರೀ ಮಣ್ಣಗುಡ್ಡೆ ಮಂತದಿ ಮಳೆ ಘರ ಅನ್ನಿ ಕತೆ ಉದ್ಯೋಗ ಸ್ಥಳ ಯಜ್ಞಾಂಚಿಕೆ ಎತ್ತರ ಭಾಗ ರಸ್ಕ ತೆಗ ಯಜ್ಞ ವೃದ್ಧಿ ಮುಂಡ್ಲೆ ತಶ್ ಮಂತರ ಆಕ ಮಣ್ಣಗುಡ್ಡೆ ಮಂತದ ತಸರ್ ಸೆಸ್ತಾನ ರೀ ಜಾಂಗೆ ಜಾಗ ಘೇವನು ತೆ ಜಾಗ ರೀ ಕಸಲೇತ್ರ ದೃಷ್ಟಿ ಬಾಜವನ್ ಆಗಿಬಿ ದಸ್ಲ ರೀ ತೆಪರ ದೂರ್ ಕೋರ್ಗೇನು ತಾಂಗ್ ಮುಹೂರ್ತ ರೇನ ಆಕ ಪ್ರಾರಂಭ ಮುಹೂರ್ತ ಕೋರ್ಗೇನು ತಜ್ ನಂತರ ಏಕ ಘರ್ ಬಂಚೆ ಮಂತನ ಏಕ ಮಸ್ತರ ಮನೆ ತಂತು ಕಷ್ಟ ತೊಂತಾನ ते मस्तर मने अमक रैम सरली रैम आड़ी त्या आड़ी आड़ी मन भारी एक अंश कष्ट तश मंटाना तसल ते असताना हे परगा वारा बोन आम्ही बंटवाळ आरा बोनो अंग कोणाला घर बांधून मंटाना कसरेतर तो नृजानसी त्या वेंकटरमणाला नाव घाल घेनो अंग इष्टदेव पर तिरुपती वेंकटरमण बंटवाळ तिरुमला वेंकटरमण तसल त्या देवाला नाव घाल घेनो तू कसर वस्त्र घाला तू खाई जेवता म्हणणे मी नाही तू घर काही म्हणणे मी नाही तश मंटाना घर म्हणाले एक आवश्यक आहे तसल त्या आवश्यक हाताने वटापुर म्हणाला एक गृह समुच्चालय प्रारंभ सो कोर्गेनो आणि मंगल जतांगिर अमृत हस्ताने दीपाराधन कोर्नो आज ग्रह प्रारंभ सो केलेला असं तशी ते एक कोर्गेनो मस्त जनापुरा एक घर असना त्यांनी एक अजय दिलेलं असं नाही मी ह्या वास्तव ना ह्या वास्तव ना कोणीही सांगताना तसं त्या घरा भीतर त्यांना अपील करणार तंग मन असंतोष जाव का आणि केदागे जाव नागेंद्र बाळगा ना अमका अमक एक हृदय बागार एक घर जाव का एक जाग बांध का एक घर बांध का म्हणाले सुरेश पैदरे साधन आहे त्यांनी एक जाग घेऊन गेलो आणि एक त्यांनी अंबुला मार्केट लागली तरकारी प्रत्येक देवस्थान होच्या काही लागली असं एक मेळ काय झालं पूर्व पुण्य जाव का अंग्रापील जनाक तसं एक अंग्रापील कडे मन संतोष जाव का आणि त्यांक घरा भितर देवा आमका विवाह खाण जाणे नाही आमक चेडून झाले या घरात तो आमक विवाह खाण जाणे तर विवाह खाण जाणले आम्ही घरा घरे कष्ट आशिले जाल्यार आमक कसं जाव का कितें पुरो देवान आमक अनुग्रह केले कितें नागेंद्र बाळगा नरेश बाळगा त्यांनी कसं रे त्यांनी देवाक मस्त सेवा केला जाणं तांगे बाबा प्रत्येक जाण तशी तांगेल त्या घरान तांगेल चांग एक वटापुरा म्हणजे एक नाव दवरणो हे घरान बी हे घर ताका नामांकित जावन घेनो चांग चांग जनाला हाताने मुहूर्त कोर घेनो हातर अपील करणारा पुरा मागून घेनो तांक बरं जाव म्हणून देवाला प्रार्थना करून प्रसाद दिता ಉದಯ ಕುಮಾರ್ ಅವರು ಈ ನಮ್ಮನ್ನ ನಾಗೇಂದ್ರ ಬಾಳಿಗರ ಹಣ ಕೊಡೋದು ಎಲ್ಲ ಜಾಗ ಅವರದ್ದು ಎಲ್ಲ ಕೊಡೋದು ಆದ್ರೆ ಇದು ಜಾಗ ನೀವೆಲ್ಲ ಎಲ್ಲ ಕಣ್ಸದೆ ನೀವೇ ಮಾಡುದು ಅಂತ ಹೇಳುವಾಗ ಎಲ್ಲಿಯಾದ್ರೂ ಹೋದ್ರೆ ನಿಮ್ಮ ಮನಸ್ಸು ಇಲ್ಲೇ ಇರ್ತದೆ ನಮ್ದೊಂದು ಮನೆ ಆಗ್ತಾ ಉಂಟು ಅಲ್ಲಿ ನಮ್ದೊಂದು ಗೃಹ ಸಮುಚಾರ ಆಗ್ತಾ ಉಂಟು ಅಂತ ಹೇಳಿ ಹೇಳ್ತಾರೆ ಅಂದ್ರೆ ಇಷ್ಟರವರೆಗೆ ಅವರದಿತ್ತು ನೀವು ತಯಾರಿ ಮಾಡ್ತಾ ಇದ್ದೀರಿ ಆದ್ರೆ ಕೆಲಸ ಹಣ ಎಲ್ಲ ಅವರದ್ದು ಆದ್ರೆ ಇದ್ರಿಂದ ನೀವು ಮಾಡಿ ನಮ್ಮ ಮನೆ ಅಂತ ಹೇಳಿ ಇವತ್ತಿನ ದಿವಸ ಹಸನ್ಮುಖಿಯಿಂದ ಈ ಬಿಟ್ಟು ಕೊಡ್ಬೇಕು ನೀವು ಇನ್ನು ಮುಂದಕ್ಕೂ ದೊಡ್ಡ ದೊಡ್ಡ ಎಲ್ಲ ಮಂಗಳೂರಿನ ಹೃದಯ ಭಾಗದಲ್ಲಿ ಅವರಿಗೆ ಜಾಗ ಸಿಕ್ಕಿ ಆದಷ್ಟು ಹೆಚ್ಚು ಹೆಚ್ಚು ಮನೆಗಳು ಕಟ್ಟುವಂತಹ ಭಾಗ್ಯಗಳು ಸಿಗ್ಬೇಕು ನಾನು ನೋಡ್ತಾ ಇದ್ದೇನೆ ಇದು ಯಾರು ಎಂಜಿನಿಯರ್ ಯಾರು ಯಾರು ಇದೆಲ್ಲ ಮಾಡಿದಂತ ಹೇಳ್ತಾ ಇದ್ದಾರೆ ನಿಮ್ಮ ಹೆಸರು ಹೇಳಿದ್ದೇನೆ ನಾನು ಮುಂದಕ್ಕೂ ನಿಮ್ಮ ನಿಮಗೆ ಇವರ ಇದರಲ್ಲಿ ಪುರುಸೋದೇ ಇಲ್ಲ ಆದ್ರೂ ಸಹ ನಿಮಗೆ ಆದಷ್ಟು ಹೆಚ್ಚು ಹೆಚ್ಚು ಕೆಲಸ ಸಿಗುವಂತ ಆಗ್ಲಿ ಯಾವಾಗಲೂ ಉದಯ ಅಂತ ಹೇಳಿದ್ರು ಎಂತ ಇದ್ರು ಸಹ ಅದು ಉದಯಕ್ಕೆ ಬರಬೇಕು ಅಲ್ವಾ ಅವ್ರ ಮನೆಯಲ್ಲಿ ಇದ್ದವರು ನೀವು ಎಲ್ಲರೂ ಉದಯಕ್ಕೆ ಬರುವ ಹಾಗೆ ಅನುಗ್ರಹಿಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಯಾವಾಗಲೂ ಹಸನ್ಮುಖಿಯಾಗೇ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡೋದು ಮತ್ತೆ ನಿಮ್ಮ ಎಲ್ಲ ಕೆಲಸದವರಲ್ಲಿ ಇದ್ದಾರೆ ಅವರು ನಿಮಗೆ ತೊಂದರೆ ಮಾಡದ ಹಾಗೆ ನಿಮಗೆ ಈ ಕಂಟ್ರೋಲಿಗೆ ಬರುವ ಹಾಗೆ ದೇವರು ಅನುಗ್ರಹಿಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ ಆಯ್ತಾ ಬಾಳಗಿರವರಿಗೆ ಎಲ್ಲ
ನಾಮ ಉಂಟಲ್ವಾ ಹೆಸರು ಎಲ್ಲ ವಿಜಯ ಉದಯ ಇವು ಎಂಥದ್ದು ಇದೆಲ್ಲ ಎಲ್ಲ ವಿಷಯದಲ್ಲಿ ವಿಜಯ ಆಗ್ಬೇಕಂತ ಹೇಳಿ ಏನೋ ಒಂದು ನಿಮ್ಮನ್ನು ನೋಡುವಾಗ ಮೂರ್ತಿ ಸಣ್ಣದಾದರೂ ಕೀರ್ತಿ ದೊಡ್ಡದುಂಟು ಅಂದರೆ ಅಂದರೆ ಇದು ನೋಡುವಾಗೆಲ್ಲ ಭಾರಿ ಸಂತೋಷ ಆಗ್ತದೆ ಎಲ್ಲೆಲ್ಲಿ ಹಾಗೆಲ್ಲ ಬೇಕು ಎಲ್ಲ ಹಾಗೆ ಉಂಟು ನಾನು ಸಹ ಒಂದು ಮನೆ ತಗೊಂಡಿದ್ದೇನೆ ಇದರಲ್ಲಿ ಅಂತ ಹೇಳುವಾಗ ಹೌದು ಭಾರಿ ಸಂತೋಷ ಆಗಿದೆ ತುಂಬ ಜನರನ್ನು ತೋರಿಸಿದ್ದೇನೆ ಎಂತ ವಾಸ್ತು ಸ್ವಾಮಿ ಭಾರಿ ಒಳ್ಳೆಯದಾಗಿದೆ ಅಂತೇಳಿ ಅದು ಯಾರಂತ ನನಗೆ ಗೊತ್ತಾಗಲಿಲ್ಲ ನಿಮಗೆ ಉದಯ ವಿಜಯ ಇಬ್ಬರು ಸಹ ಗೊತ್ತಾದರೆ ಏನೆಲ್ಲ ಮಾಡ್ಬೋದು ಅಂತ ಹೇಳುವಾಗ ಇಷ್ಟವರೆಗೆ ಈ ಕೆಲಸ ಎಲ್ಲಿ ಹೋದ್ರು ಸರ್ ನಿಮಗೆ ತಲೆ ಒಂದು ಬಿಸಿ ಉಂಟು ಯಾಕೆಪ್ಪ ನಾಗೇಂದ್ರ ಪಾಳಿಗ ಅಂದ್ರೆ ಅವರು ಹೇಳಿದಾಗ ಆಗಬೇಕು ಏನಾದರೂ ಹೆಚ್ಚಿಗೆ ಬಂದ್ರೆ ತೆಗಿ ಬೇರೆ ಕಟ್ಟು ಅಂತ ಹಾಗೆಲ್ಲ ಆಗಬೇಕು ಅದಿ ತೊಂದರೆ ಇಲ್ಲ ಏನು ಗಟ್ಟಿದ್ದು ತೆಗಿಲಿಲ್ಲ ಅಂತ ಒಂದು ನಿಮ್ಮ ಚಾಗದಕ್ಕೆ ಅಷ್ಟು ಉಂಟು ಭಾರಿ ಸಂತೋಷ ಸ್ವೀಕಾರ ಮಾಡಿಕೊಂಡು ನಿಮ್ಮ ಸಹ ಮುಂದಕ್ಕೆ ಹೆಚ್ಚೆಚ್ಚು ಬಿಲ್ಡಿಂಗ್ ಎಲ್ಲ ಕಟ್ಟುವಾಗೆ ಆಗಲಿ ಅದು ನಾಲ್ಕು ಜನ ನೋಡಿ ನಮಗೆ ಭಾರಿ ಯಾರು ಕಟ್ಟಿದಪ್ಪ ಭಾರಿ ಸಂತೋಷ ಆಗಿದೆ ಹಾಗೆ ಹೇಳುವಾಗೆ ಆಗಲಿ ನಿಮಗೆ ಪತ್ನಿಗೂ ದೀರ್ಘ ಸುಮಂಗಲಿ ಆಗಲಿ ಮಕ್ಕಳಿದ್ದಾರ ಆ ದೇವರು ಮಕ್ಕಳಿಗೂ ವಿದ್ಯಾ ಬುದ್ಧಿ ಜ್ಞಾನ ಅಭಿವೃದ್ಧಿ ಮಾಡಿಕೊಟ್ಟು ನಿಮ್ಮ ಜೀವನ ಸುಖಮಯ ಆಗಲಿ ಒಂದು ಹಾಲಿಗೆ ಎಷ್ಟು ನೀರಾಕಿದ್ರು ಬೆಳೆಯುತ್ತದೆ ನಿಮ್ಮ ಅನ್ಯೋನ್ಯತೆ ಹಾಗೆ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಳ್ಳೆಯದಾಗಲಿ ಈಶ ಬಂಡ ಈಶ್ವರ ದೇವರು ಇರುವೆಲ್ಲ ಅನ್ಯೋನ್ಯತೆ ಅಂತೇನೆ ನಾಗೇಂದ್ರ ಬಾಳಿಗನ್ನ ಇಲ್ಲಾಡಿ ರಪ್ಪ ಎಲ್ಲ ಪೋಪನ ಮಂಡ ಹಾಕೊಂಡವು ಬಂಗಾರದೆಯಲ್ಲಿ ಓರಾಪ ಆಂಡಲ ಆತ ಒಂಜಿ ಪ್ರೀತಿದಾರ ಆತ ಪ್ರೀತಿ ಉಂಡಾರಿಗೆ ಅವು ಒಂಜಿ ಬೇತೆ ಹಿಂಬೇರಂತೆ ಆರು ಮೇತೆ ಮುಂದೆ ಬೇತೆ ಅಂತ ಆರೋಡ ಮನಸ್ಸಿಜ್ಜಿ ಅವೇಂಚಿನ ಇರು ಇಲ್ಲಿಗೆ ಮತ್ತ ಓಲೋಲು ಕರೆಂಟ್ ದಾವಡು ಓಲೋಲು ಮತ್ತ ಸ್ವಿಚ್ ಆಗಡು ಪೂರ ಪೂರಾಗ ಭಾರಿ ಸಂತೋಷ ಆಗ್ಬಿಡು ಇಲ್ಲಿ ಅಕ್ಲ ಕಟ್ಟಾಡು ಒಂದು ಬಿಲ್ಡಿಂಗ್ ಅಕ್ಲ ಮಾಡ್ಪಾಡು ಇಜಂಡ ಫೌಂಡೇಶನ್ ಮಾಡಿ ಇಂಚಿನ ಮಾಡ್ಪಾಡು ಅಂಡ ಬೊಲ್ಪು ಕರ್ಪನ ಇರು ಪಣ್ಣಗ ಆ ದೇವರನ್ನ ಅನುಗ್ರಹಟ್ಟು ಮುಲ್ಪ ಏಪಲ ಈ ಬೊಬ್ಬು ಲೆಕ್ಕನೆ ಚಂದ್ರ ಉದಯ ಬರಬರ್ಪೆ ಲೆಕ್ಕ ಆವಾಡಿ ಅಂಚನೆ ಹೀರೇಕಾಯಿ ಇಲ್ಲದ ಮತ್ತ ಕರೆಂಟ್ ದಾ ಇಲ್ಲಿ ಪುಡೆ ಇಲ್ಲಿ ಒಂದು ದೀಪ ಮಾಡ್ಲಕ ಅವರು ಭಾರಿ ಒಂದು ಖುಷಿ ಆಗ್ತದೆ ಅಂಚನ ಓದ್ ತುಂಡಲ ಬೊಲ್ಪೆ ಪಂಡಗ ಆ ದೇವರನ್ನ ಅನುಗ್ರಹಟ್ಟು ಏನ್ ಪತ್ನಿಗಳ ದೀರ್ಘ ಸುಮಂಗಲಿಯ ಜೋಕ್ಲೆ ವಿದ್ಯಾ ಬುದ್ಧಿ ಜ್ಞಾನ ಅಭಿವೃದ್ಧಿ ಮಾಡ್ಕೊಂಡು ನಾನು ದಿನಿಂದ ಆ ಇಲ್ಲಿ ಮತ್ತೆ ಕಟ್ಟಾವರ ಉಂಟು ಅಂಚನೆ ಹಿರೇಕ್ಲ ಐದು ಮತ್ತೆ ಕರೆಂಟ್ ಕೆಲವೆಲ್ಲ ತಿಕ್ಕಿದ್ರಿ ಹಿರೇಕ್ಲ ಎಂಟೆ ಅಭಿವೃದ್ಧಿ ಬರ್ಪೆಲ್ಲ ಕಾಪಾಡಿಕೊಂಡು ದೇವರನ್ನ ಅಷ್ಟೊಂದು ಪ್ರಸಾದ ಕೊಡ್ತೇನೆ ಬಳಿಗೆ ಒಂದು ನಿಮಿಷ ಪ್ರೀತಿ ಬಳೆ ಪ್ರೀತಿ ಪೂರೈತ್ ಬಟ್ ನಮ್ಮ ಯಜಮಾನ ಆತಾರೆ ಕಸನೆ ಕೇರ್ತಾನೆ ಕಸನೆ ವಿಷಯ ಉಲ್ಲೇ ಇಲ್ಲ ಯದ್ನಾ ಬಟ್ ನಮ್ಮ ಹಸನ್ ಮುಖಿ ನಮಸ್ಕಾರ ಗೋಪಾ ಶರಜ್ ಒಳೈತಾನ ಹಸನ್ ಮುಖ ಇರ್ತಾ ತನ್ನ ಏಕದಂತೆ ಹಸನ್ ಮುಖ ಇರ್ತೇವ ಅರ್ಧ ಕೈಲಾರ ವಾಪಸ್ ಅರ್ಧ ಪ್ರಸಾದ ಮಾಡಿದ್ರೆ ವಾಪಸ್ ತಾಕಿ ಇಲ್ಲವರೇನ ಮಂತಾನ ಮಸ್ತ್ ಘರ್ಗೆ ಯಾಕೆ ತುಂಬ ದದ್ದನ್ ಮೀಟಿ ಯಾನಿಗೆ ಮುಖ ಸುಂಜಲ್ತಿಗಿನಿ ನಾಗದ ಬಾಳಿಕ ತುಮಕೆ ಅನ್ಯೋನ ಮಿತ್ರತ್ವ ತುಂಬಿ ದೇವರ ದಿನ ಆಶೀರ್ವಾದ ಕೇರಲ್ ತಂಕ ಫಲ ಬರೀ ಇದ್ದಾವ ಅನೇಕ ಐರಾಡು ಭಗತ್ ಜೀವನ ಸುಖಮಯ ಇದ್ದಾವ ಅವನು ದೇವರ ಪ್ರಾರ್ಥನೆ ವರದರಾಯ ಭಾಗವತ್ಮ ಮಂತನ ಅನ್ನಿ ಮುಲ್ಕಿ ದೇವಸ್ಥಾನ ಚೆ ಸೇವೆದಾರನ್ನಿ ಮುಲ್ಕಿ ಗೌಂಚೆ ಅಂದರೆ ಮುಲ್ಕಿ ಗೌಂಚೆ ನಮಗೆ ಬಂಟು ಆಳ ತಿರುಮಲ ವೆಂಕಟರಮಣ ಸನ್ನಿಧಿ ಏನು ನಾಗೇಂದ್ರ ಬಾಳಿಗ ಅಂತ ಏನು ಏಕರಾಬನ್ಗೆ ಏ ಘರ ತನಿ ಪೂರ ಜವಾಬ್ದಾರಿ ಪೂರ ಬೀಗ ತಂಗೆಲಾಗಿ ಅನ್ನಿ ಕೋಣ ಕಸನ್ ಕಾಮಸ್ಲರಿ ತನ್ನ ಸಂಖ್ಯೆ ಮಂಡಿಗೆ ತುಂಬ ಸಂಖ್ಯೆ ಪ್ರತ್ಯೇಕ ತಂಗೆ ಏಕತೆ ಉಪಾಸ ಒಂದು ಜೀವ ಎರಡು ವೈ ದಶ ಮಂಡಾರಿ ವೈ ದೇಹ ಮಂಟ ದಸಲ್ದೆ ಹಂಗೆಲ್ಲ ಭಗತ್ ಮಮಾನ ಅಜರ್ ಪ್ರೀತಿದವರ್ಗೇನು ಕೈ ಕಸಂಗ ಮಸರಿ ಮತ್ತೆ ಗರಡು ಚುಕ ತೇ ಚುಕ ಒಟ್ಟಪುರ ಕಾಮ ಕಸನ್ ಅಲ್ಲ ಗೊತ್ತಾ ದೇ ತಕ್ಕ ದೇವ್ ಕಾಕ ದೇವ್ ಅಸಲ್ ಪುರ ಜಾವ ಮಮ್ಮನೆ ಕಾರ್ಯಕ್ರಮಕ್ಕೆ ಅಲ್ಲ ಮಂತಾನ ಕಸನೆ ಚೂಕಿದವರುಣ ದಸಂತೆ ಅನಿ ಕಸನೆ ಕಾರ್ಯಕ್ರಮ ಬರ್ತಾನೆ ಉಲ್ಲೋ ಜಿಗಿಲ ಜಿ ಪುರ ಅಸ್ತಲೇಜಿ ದರಿ ಕೊನೆ ಮನ ಹದವರ್ ನಶಿ ಅಮಿ ಭಗತ್ ಮಮಾಗೆ ಚಾಂಗ ದೀರ್ಘಾಯುಷ ಚಾಂಗ ಆಯುರ ಆರೋಗ್ಯ ಪತ್ನಿಗೆ ದೀರ್ಘ ಸುಮಂಗಲಿ ಗರಂಗ ಚರಡು ಮಾಲಂಗ ಆಯುರ ಆರು ಭಾಗಿ ನಿಮ್ಗೇನು ಅನಿಕಾಯನ ದಯ ಘರ್ ದತ್ತಾಸ ಪುರ ಕಸನ ಉಪ್ಪಳ್ತಾನ ಜಿ ಪುರ ಅವನು ಪ್ರವೇಶ ಆಯ್ತ ಮುನ್ ದಸಲೇಕ ಹಿತ್ಲು ಉತ್ತರಾನಿ ಚೀತಿ ದೋರಿ ಭಕ್ತಿ ಚಾಚ ಠೇವಾ ದೇಹಾಚಿ ತಿಜೋರಿ ಭಕ್ತಿ ಚಾಚ ಠೇವಾ ಉಘಡದಾರ ದೇವಾತಾ ಉಘಡದಾರ ದೇವಾ ಉಘಡದಾರ ದೇವಾತಾ ಉಘಡದಾರ ದೇವಾ दूध डोळे मिटुनी जात मांजराची मनी
मी चोरट्याच्या कारे भीती चांदण्याची सरावल्या हातानाही कंप का सुटावा उघडदार देवा आता उघडदार देवा जेडात होते पुण्य अंधारात पाप ज्याचे त्याचे हाती आहे कर्तव्याचे माप दुष्ट दुर्जनांची कैसी घडे लोक सेवा उघडदार देवा आता उघडदार देवा जणू भिंतीवरचा आरसा बिलोरी आपुलीच प्रतिमा होते आपुलीच वैरी घडोघडी अपराध्यांचा तोल सावरावा उघडदार देवा आता उघडदार देवा देहाची तिजोरी भक्तीचाच ठेवा देहाची तिजोरी भक्तीचाच ठेवा उघडदार देवा आता उघडदार देवा उघडदार देवा आता उघडदार देवा Thank you.
दिल की जुबान, आंखें भी होती है दिल की जुबान, बिन बोले कर देती है हालत ये पल में बयां, आंखें भी होती है दिल की जुबान, बिन बोले कर देती है हालत ये पल में बयां, दिल की
ಕಂದೆನು ಪಿಸುಮಾ ತುಜೆ ಬಲ್ಲಿ ಕಂಡೆನು ಹಸಿ ನಿಂಚು ಕಣ್ಣಲ್ಲಿ ಬಂದೆನು ತುಸು ದೂರ ಜೊತೆಯಲ್ಲಿ ಮರೆತು ಮೈ ಮನ ನಿನ್ನ ಬೆರಳು ಹಿಡಿದು ನಾನು ನೀರ ಮೇಲೆ ಬರೆಯಲೇನು ನಿನ್ನ ನೆರಳು ಸುಳಿಯುವಲ್ಲು ಹೂವ ತಂದು ಸುರಿಯಲೇನು ನಂಬಿಕೂತ ಹೊಂಬ ನಾನು ನೀನು ಹೀಗೇನೋ ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ ನಾ ಬರೆಯದ ಕವಿತೆಗಳ ನೀನೇ ಒಂದು ಸಂಕಲನ ಸೆಲೆ ನೀನು ಮನಸಲ್ಲಿ ಮಾಯದ ಕಲೆ ನೀನು ಎದೆಯಲ್ಲಿ ಒಲಿದ ಈ ಕ್ಷಣ ನಿನ್ನ ಕುಂಗಿನಿಂದ ನನ್ನ ಬಂದು ಪಾರು ಮಾಡು ನೀನು ಒಂದೇ ಕನಸು ಕಾಣುವಾಗ ನಾನು ನೀನು ಬೇರೆ ಏನು ಶರಣು ಬಂದ ಚೋರ ನಾನು ನೀನು ಹೀಗೆನ ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ ನಾ ಬರೆಯದ ಕವಿತೆಗಳ ನೀನೇ ಒಂದು ಸಂಕಲನ ಓ ಜೀವವೇ ಹೇಳಿ ಬಿಡು ನಿನಗೂ ಕೂಡ ಹೀಗೇನ ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ ಏನೋ ಒಂದು ಸಂಚಲನ